ನೋಡಿ ಅಲ್ಲಿ ನನ್ನ ಹಿಮಾಲಯ ಹೋಗ್ತಿದೆ. ಅವ್ರು ನನ್ನ ಫ್ರೆಂಡ್ ಓಡಿಸ್ತಾ ಇದ್ದಾರೆ, ಚಂದು ಅಂತ. ಈ ಗಾಡಿ ನಾನು ಕೊಟ್ಟಿದ್ದು ಮುಖೇಶ್ ಅಂತ, ನಮ್ಮ ಫ್ರೆಂಡ್ ನಮಗಿಂತ ಇವರಿಬ್ರು ಸಖತ್ ಕ್ಲೋಸ್ ಬ್ರದರ್ಸ್ ಅಂತ ಹೇಳ್ಬೋದು. ಅಷ್ಟು ಕ್ಲೋಸ್ ಫ್ರೆಂಡ್ಸ್ ನನಗಿವರು ಇಬ್ರು. ನೀನು ಲಕ್ಷ ಅಲ್ಲ, ಕೋಟಿ ಕೊಟ್ಟು ಗಾಡಿ ಇಡು, ಕಾರಾರು ಇಡು, ಬೈಕಾರು ಇಡು. ಆದರೆ ಈ ಗಾಡಿ ಇದೆಯಲ್ಲ, ಈ ಗಾಡಿ RX ನೆಕ್ಸ್ಟ್ ಲೆವೆಲ್. ಪ್ರತಿ ಸಲ ಓಡಿಸ್ದಾಗ್ಲೂ ಇದೇ ಫೀಲಲ್ಲಾಗ್ಲು ನಾನು ತಗೋತೀನಿ. ಈ ಗಾಡಿ ಮಾತ್ರ ಬಿಡಲ್ಲ. ನನಗೆ ಈ ಗಾಡಿ ಸಿಕ್ಕಾಬಟ್ಟೆ ಇಷ್ಟ ಆಗ್ಬಿಟ್ಟೈತೆ. RX ಮೊದಲಿಂದನೂ ಇಷ್ಟ ಆಯಿತು, ನಾನು ಹುಟ್ಟುತ್ತಾಗಿದ್ದು ಇಷ್ಟ ಐತೆ. SC ಜಾವಾ, ಓಲ್ಡ್ ಜಾವಾ, 2 ಸ್ಟ್ರೋಕ್ ಗಾಡಿ ಯಾವ್ದಾವ್ದೈತೆ, ಓಲ್ಡ್ ಡೀಸೆಲ್ ಬುಲೆಟ್ಟು, ಇದೆಲ್ಲ ನನಗೆ ಚಿಕ್ಕ ವಯಸ್ಸಿಂದ ಸಖತ್ ಇಷ್ಟ. ಓಲ್ಡ್ ಪೆಟ್ರೋಲ್ ಬುಲೆಟ್ಟು, ರಾಜ್ದೂತು, ಈ ಗಾಡಿಗಳೆಲ್ಲ ನನಗೆ ಫೇವ್ರೇಟ್ ಅಂದರೆ ಫೇವ್ರೇಟ್. ಅದರಲ್ಲೂ ಆ ಲಿಸ್ಟಲ್ಲಿ RX ಬಂದು ಟಾಪಲ್ಲಿ ಬರುತ್ತೆ, ಯಾವ್ದಾರು ಆಗ್ಬೋದು. ನನ್ನ ಲೈಫಲ್ಲಿ ಎಷ್ಟೇ ಗಾಡಿ ಇಡ್ಬೋದು ಮುಂದೆ, ಆದರೆ ಈ ಗಾಡಿ ಇದೆಯಲ್ಲ ಬೇರೆ ಲೆವೆಲ್. ನಾನು ಮುಂದೆ ಎಷ್ಟೇ ಗಾಡಿ ತಗೋಬೋದು, ಈ ಗಾಡಿ ಒಂದನ್ನ ಯಾವಾಗಲೂ ಜೊತೆಗೆ ಇಟ್ಕೊತೀನಿ. ಶೀಘ್ರದಲ್ಲೇ ಬರಲಿದೆ ನಮ್ಮ ಮನೆಗೆ RX. ಹುಡುಕ್ತಾ ಇದ್ದೀನಿ, ಆಯ್ತಾ, ಚೆನ್ನಾಗಿರೋ ಗಾಡಿ ಹುಡುಕ್ತಾ ಇದ್ದೀನಿ. ಕೆಲವೊಬ್ರು ಗಾಡಿ ಚೆನ್ನಾಗೇ ಇಟ್ಟಿರ್ತಾರೆ ರೆಡಿ ಎಲ್ಲ ಮಾಡಿಸಿ, ಬಟ್ ಅವರು 2 ಲಕ್ಷ 2.5 ಲಕ್ಷ ದುಡ್ಡು ಹೇಳ್ತಾರೆ. ಅಷ್ಟೆಲ್ಲ ವರ್ತಿರಲ್ಲ. ನೀವು ಅಷ್ಟು ಕೊಟ್ಟು ತಗೊಂಡ್ರು ಮತ್ತೆ ಗಾಡಿಗೆ ಅಷ್ಟು ಖರ್ಚು ಮಾಡಲೇಬೇಕಾಗುತ್ತೆ. ಸೊ ನಾನೊಂದು ಬಜೆಟ್ ಅಂದ್ಕೊಂಡಿದ್ದೀನಿ. ಸುಮ್ಮನೆ ನನಗೆ ಇಷ್ಟ ಅಂದ್ಬಿಟ್ಟು, ಇದೇನು ಹೊಸ ಗಾಡಿ ಅಲ್ಲ, ಸುಮ್ಮನೆ ಇಷ್ಟ ಅಂದ್ಬಿಟ್ಟು ಅವ್ರು ಕೇಳ್ದಷ್ಟು ಕೊಡಲೂಬಾರ್ದು. ನೀವು ಅಷ್ಟೇ, ಯಾವನಾರು RX ಇಟ್ಟಿರೋನು 1.5 ಲಕ್ಷ 2 ಲಕ್ಷ ದುಡ್ಡು ಹೇಳ್ತಾನೆ ಅಂದರೆ ತಗೊಳಕ್ಕೆ ಹೋಗಬೇಡಿ. ಗುರು ನಾನು ಇಷ್ಟು ಕೊಡ್ತೀಯಾ ಕೊಡೋ, ಇಲ್ಲ ಅಂದರೆ ಮಡಿಕೋ ಅಷ್ಟೇ. ನಾನು ಹುಡುಕ್ತಾ ಇದ್ದೀನಿ. ಆ ಬಜೆಟಲ್ಲಿ ಗಾಡಿ ಸಿಕ್ಕಿದ್ರೆ ಒಳ್ಳೆ ಕಂಡೀಷನ್ ಅಂತ ನಾನು ಕೇಳಲ್ಲ, ನಾರ್ಮಲ್ ಆಗಿದ್ರು ಸಾಕು. ನಾನು ರೆಡಿ ಮಾಡಿಸ್ಕೊತೀನಿ ತಗೊಂಡು. ಪ್ರತಿಯೊಬ್ಬರು ಎಂಜಾಯ್ ಮಾಡಬೇಕು. ಈ ಫೀಲ್ ಇದೆಯಲ್ಲ, ಈ ಫೀಲ್ ಪ್ರತಿಯೊಬ್ಬರು ಎಂಜಾಯ್ ಮಾಡಬೇಕು. ನನಗೆ RX ಇಷ್ಟ ಇಲ್ಲ ಅಂತ ಹೇಳೋನು ಒಬ್ಬನೂ ಸಿಗಲ್ಲ ಅನ್ಕೊತೀನಿ. ಯಾರಿಗಿಷ್ಟ ಆಗಲ್ಲ ಈ ಥರ ಇದ್ರೆ ಗಾಡಿ? ನೋಡಿ 120 ಹೊಡೆಯುತ್ತೆ, 120 130. ಈಗಲೇ ಹೊಡೆದಿದ್ದೀನಿ ನಾನು, ಈ ರೈಡಲ್ಲೇ ಹೊಡೆದಿದ್ದೀನಿ 120 130. ಆದರೂ ಇದ್ರಲ್ಲಿ ಟಾಪ್ ಸ್ಪೀಡೆಲ್ಲ ಇಂಪಾರ್ಟೆಂಟು. ಬಟ್ ಎಷ್ಟು ವರ್ಷದ ಹಳೆ ಗಾಡಿ, 30 ವರ್ಷದ ಹಳೆ ಗಾಡಿ 120 ಹೊಡೆಯುತ್ತೆ ಅಂದರೆ ಈ ಫೀಲಲ್ಲಿ ನಿಮಗೆ ಬೇರೆ ಲೆವೆಲ್. 130 ಹೊಡಿತಿದೆ. ಗಾಡಿ ಎಲ್ಲನೂ ಇನ್ನೂ ತುಂಬ ಚೆನ್ನಾಗಿ ರೆಡಿ ಮಾಡಿಸಿದ್ರೆ ಇನ್ನೂ ಚೆನ್ನಾಗಿ ಹೋಗ್ಬೋದೇನೋ. ಅಂದರೆ ರೆಡಿ ಮಾಡಿಸ್ತಾರೆ ಇವ್ರು. ಇವ್ರ ಹತ್ರನೂ ಸೇಮ್ ಹಿಮಾಲಯನ್ 450 ಇದೆ. ಇವ್ರು 450 ಗಾಡಿ ಓಡಿಸ್ಬಿಟ್ಟೆ ನಾನು ಹಿಮಾಲಯನ್ 450 ತೊಗೊಂಡಿದ್ದು. ಅಂದರೆ ನಂಗೆ ಮೊದಲಿಂದನೂ ಇಷ್ಟ ಆಯ್ತು. ಲಾಂಚ್ ಆದಾಗಲೇ ಡೆಸೈಡ್ ಮಾಡ್ಕೊಂಡು ಬಂದಿದ್ದೆ ರಾಯಲ್ ಎನ್ಫೀಲ್ಡ್ ಶೋರೂಮ್ಗೆ ಹೋಗಿ ಹಿಮಾಲಯನ್ 450. ಬಟ್ ಇವರು ನಮ್ಮ ಫ್ರೆಂಡು ಹೊಸ ಗಾಡಿ ತಗೊಂಡಿರೋದು. ನಾನು ಚಿಕ್ಕಮಗಳೂರು ರೈಡ್ ಮಾಡ್ತಿದ್ದೆ, ಕೊಟ್ಟರು ತಗೊಂಡೋಗಿದ್ದು ಬರೋಗಿ ಅಂತ. ನನ್ನ ಸೂಪರ್ ಮೀಟಿಯರು ಮತ್ತು ಇದನ್ನು ಹಿಮಾಲಯನ್ 450 ಎರಡನ್ನೂ ತಗೊಂಡೋದೆ. ಫುಲ್ಲು ರೈಡಲ್ಲಿ ನಾನು ಓಡಿಸಿರೋದು ಒಂದೇ ಗಾಡಿ, ಅದು ಹಿಮಾಲಯನ್ 450. ಅಷ್ಟು ಇಷ್ಟ ಆಗೋಯ್ತು. ವಾಪಸ್ ಬಂದ ತಕ್ಷಣ ತಗೊಳ್ತಾ ಇದ್ದೀನಿ ಜಾತಾಗಿ. ಸೊ ಇವರು ಹಿಮಾಲಯನ್ 450 ಇಟ್ಟಿದ್ದಾರೆ, ಮತ್ತು ಓಲ್ಡ್ ಅಪಾಚಿ ಇದೆ ಇವ್ರ ಹತ್ರ. ಸೊ ಇಷ್ಟೆಲ್ಲ ಇತ್ತು. RX ಏನಕ್ಕೆ ಇಟ್ಟಿದ್ದಾರೆ ಅಂದರೆ ಈ ಫೀಲಿಗೆ ನೋಡಿ. ವೈಸರಲ್ಲಿ ಫುಲ್ ಪಾಕ್ ಕಟ್ಕೊಂಡ್ಬಿಟ್ಟಿದೆ. ಏನಂದ್ರೆ ಏನು ಕಾಣಿಸ್ತಾ ಇಲ್ಲ.
ಹಾಂ ಬ್ರೋ. ಪಿ ಕೆ ವಿತ್ ಬೈಕ್. ಹಾಂ ಬ್ರೋ, ಥ್ಯಾಂಕ್ ಯು ಸೊ ಮಚ್. ಥ್ಯಾಂಕ್ ಯು ಸೊ ಮಚ್. ಹಾಂ. ಸೊ ಈ ಥರ ನಿಲ್ಲಿಸಿ ಕೇಳಿದಾಗ ಮತ್ತು ನೀವು ಯೂಟ್ಯೂಬರ ಅಂತ ಕೇಳಿದಾಗ ತುಂಬ ಖುಷಿ ಆಗುತ್ತೆ. ಆ ಖುಷಿ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಖುಷಿ.